ನಾವು ತಲುಪಿದ್ದೇವೆ ಗಡಾಯಿಕಲ್, ಇದು ಬೆಳ್ತಂಗಡಿಯಲ್ಲಿ ಇರುವುದು. ಸೊ ನಾವೀಗ ನಮ್ಮ ವಾಹನವನ್ನು ಪಾರ್ಕಿಂಗ್ ಮಾಡ್ತಾ ಇದ್ದೇವೆ. ಇದುವೇ ಗಡಾಯಿಕಲ್ ಎಂಟ್ರೆನ್ಸ್. ಫುಡ್ ಎಲ್ಲ ತಗೊಂಡಾಯ್ತು, ಇನ್ನೇನು ಹೊರಡುದು. ನೋಡಲಿಕ್ಕೆ ತುಂಬ ಎಕ್ಸೈಟೆಡ್ ಆಗಿತ್ತು ನೋಡಿ ಫ್ರೆಂಡ್ಸ್, ಎಲ್ಲ ಚಿರತೆ ಎಲ್ಲ ಫೋಟೋ ಎಲ್ಲ ಹಾಕಿದೆ. ಇಲ್ಲಿ ಒಂದು ಒಬ್ಬೊಬ್ಬರಿಗೆ ಇಷ್ಟ ಅಂತ ಒಂದು ಟಿಕೆಟ್ ಕೊಡ್ಲಿಕ್ಕುಂಟು. ಸೊ ಕೊಟ್ಟು ನಾವೀಗ ಎಲ್ಲ ರೆಡಿಯಾಗಿ ಸ್ಟಾರ್ಟ್ ಮಾಡಿದ್ದೇವೆ ಜಬಲ್ನಾಬಾದ್ ಕೋಟೆ. ಸೊ ಎಲ್ಲ ಸ್ವಲ್ಪ ನಡೆದಷ್ಟೇ, ಅಮ್ಮನಿಗೆ ಸುಸ್ತಾಯಿತು. ಈಗ ಸ್ವಲ್ಪ ಹತ್ತಿ ಆಯಿತು. ಒಳ್ಳೆ ಪ್ಲೇಸ್ ಎಲ್ಲ ಒಳ್ಳೆ ಉಂಟು, ಬಟ್ ಸೊಂಟ ಮಾತ್ರ ಗಟ್ಟಿ ಮಾಡಿಡ್ಬೇಕಷ್ಟೇ. ತುಂಬ ಒಂದು ಸುಂದರವಾದ ವ್ಯೂಸ್ ನೀವು ನೋಡ್ತಿದ್ದೀರಲ್ಲ, ಇಡೀ ಊರೇ ಕಾಣ್ತದೆ. ಸೊ ಬೇಗ ಬೇಗ ನಾನು ಮೇಲೆ ಹೋಗಿ ಒಂದು ನಿಮಗೆ ಒಂದು ಫುಲ್ ವ್ಯೂ ಅನ್ನು ತೋರಿಸ್ಲಿಕ್ಕೆ ನೋಡ್ತಾ ಇದ್ದೇನೆ ನೋಡಿ. ಎಲ್ಲ ಮನೆ ಎಲ್ಲ ಕಾಣ್ತುಂಟು ನೋಡಿ ಕೆಳಗೆ, ತುಂಬ ಗಾಳಿ ಸಹ ಉಂಟು ವೇಗದಲ್ಲಿ. ಈಗ ಫ್ಯಾಮಿಲಿ ಎಲ್ಲ ಬಂದರು, ಅವರಂದರೆ ತುಂಬ ವಯಸ್ಸಾದವರೆಲ್ಲ ಇದ್ದಾರೆ, ಹಾಗೆ ಅವರಿಗೆ ನಡೀಲಿಕ್ಕೆಲ್ಲ ಭಂಗ ಆಗ್ತದೆ ಸ್ವಲ್ಪ. ಹಾಗೆ ನಾವು ಇನ್ನೂ ಸಹ ಒಂದು 10% ಸಹ ಹತ್ತಲಿಲ್ಲ, ಕೆಳಗೆ ಸ್ವಲ್ಪ ಹತ್ತದಷ್ಟೇ. ಎಲ್ಲ ಕೂತ್ಕೊಂಡಿದ್ದಾರೆ ಸುಸ್ತಾಗ್ತದೆ ಅಂತ ಹೇಳಿ. ಎಲ್ಲ ಹೇಳಿದ್ರು ಸ್ವಲ್ಪ ಬ್ರೇಕ್ ತೆಕ್ಕಲ್ಲ ಅಂತ. ಹಾಗೆ ನಾವು ಕಲ್ಲಂಗಡಿ ಹಣ್ಣನ್ನು ತಂದಿದ್ದೇವೆ. ಸೊ ಅದಕ್ಕೆ ಕಲ್ಲಂಗಡಿ ಬ್ರೇಕ್ ಅಂತ ಒಂದು ತೆಕ್ಕೊಳ್ತಾ ಇದ್ದೇವೆ. ಮಕ್ಕಳೆಲ್ಲ ಇದ್ದಾರೆ. ಓಕೆ, ಕಲ್ಲಂಗಡಿ ಎಲ್ಲ ಆಯ್ತು, ತಿಂದಾಯ್ತು. ಈಗ ಸ್ವಲ್ಪ ಹತ್ತಾ ಇದ್ದೇವೆ. ಅಂದರೆ ಇಲ್ಲಿಗೆ ಪ್ಲೇಸ್ ತುಂಬ ಚೆನ್ನಾಗಿಂಟು. ಇದರ ಹಿಸ್ಟ್ರಿ ಏನಂದರೆ, ಇದಕ್ಕೆ ಮೊದಲು ನರಸಿಂಹ ಗಡ ಅಂತ ಕರೀತಿದ್ರು. ಅಂದರೆ ಇದು ಆಮೇಲೆ ಟಿಪ್ಪು ಸುಲ್ತಾನ್ ಯಾವಾಗ ಆಳ್ವಿಕೆ ಬಂದ, ಆಮೇಲೆ ಅವನೇನು ಮಾಡಿದ ಅಂದರೆ, ತನ್ನ ಸಂಪ್ರದಾಯದಂತೆ ಈ ಕೋಟೆ ಹೆಸರನ್ನು ಬದಲಾಯಿಸಿ ಜಮಲಾಬಾದ್ ಎಂದು ಕರೀತಾನೆ. ಅಂದರೆ ಅವನ ಎಂಥದ ತಾಯಿಯ ಹೆಸರು ಜಮಲ ಎಂಥದ. ಸೊ ಇದು ಎಲ್ಲಿದ್ದುದಂದರೆ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ. ಇದರ ಉದ್ದ ಏನಂದರೆ 1700 ಎತ್ತರದಲ್ಲಿದೆ ಇದು. ಒಮ್ಮೆ ಭೇಟಿ ಕೊಡಿ, ತುಂಬ ಡೇಂಜರಸ್ ಪ್ಲೇಸ್ ಅಂತ ಹೇಳ್ಬೋದು. ನೋಡಿ, ಎಲ್ಲ ಬಿದ್ದರೆ ಎಲ್ಲ ಎಲುಬು ಸಹ ಸಿಗ್ಲಿಕ್ಕಿಲ್ಲ. ನೋಡಿ ಅಂತ, ಇದು ಎಷ್ಟು ಎತ್ತರದಲ್ಲಿ, ಇದೆಲ್ಲ ಹೇಗೆ ಮಾಡಿರ್ಬೋದು ಈ ಕಲ್ಲಿನಲ್ಲಿ ಎಲ್ಲ ಈ ಸ್ಟೆಪ್ಸ್ ಎಲ್ಲ. ನಮಗೆ ಒಂದು ನೋಡುವಾಗ ಒಂದು ಒಂಥರ ಆಗ್ತದೆ ಮೈಯೆಲ್ಲ. ನೋಡಿ, ಅಲ್ಲಿಗೆ ತಲುಪ್ಲಿಕ್ಕೆ ಉಂಟು ನಮಗೆ ತುದಿಗೆ. ಸೊ ಅದು ತುದಿ ನೋಡಿ. ಸಾಧಾರಣ ನಾವು ಮುಕ್ಕಾಲು ಬಾಸಿ ಹತ್ತಿಯಾಯಿತು. ಇಲ್ಲಿನೊಂದು ಸುಂದರ ಸ್ಟೆಪ್ ಥರ ಮಾಡಿದ್ದಾರೆ ಕಲ್ಲಿನಲ್ಲಿ. ಅಂದರೆ ಕೆಳಗೆ ಎಲ್ಲ ಎಂಥ ಸಹ ಇಲ್ಲ, ಅಂದರೆ ಅಷ್ಟೊಂದು ಸೇಫಾಗಿ ಏನೂ ಇಲ್ಲ, ಹಿಡೀಲಿಕ್ಕೆ ಅಂತ ಇಲ್ಲ. ಎಲ್ಲ ಕಾಲು ಜಾರಿ ಎಲ್ಲ ಬಿದ್ದರೆ ಮತ್ತೆ ಫೋಟೋಕ್ಕೆ ಹೂ ಹಾಕಬೇಕಷ್ಟೇ. ಇಲ್ಲೊಂದು ಪಿರಂಗಿ ಸಿಕ್ಕಿದೆ ನಮಗೆ. ಸುಂದರ ಒಂಥರ ನೀರೆಲ್ಲ ಬರ್ತಾ ಉಂಟು ಬಂಡೆ ಅಡಿಯಲ್ಲಿ.
ಏನಂದರೆ ಇಲ್ಲಿ ಒಂದು 15 ವರ್ಷದಿಂದ ಮೇಲೆ, ಆಮೇಲೆ ಒಂದು 35 ವರ್ಷದಿಂದ ಕೆಳಗೆಯವರು ಉತ್ತಮ ಇಲ್ಲಿಗೆ ಬರುವುದು, ಪ್ಲೇಸ್ಗೆ ಭೇಟಿ ಕೊಡೋದು. ಮತ್ತು ಏನಾದರೂ ಹೆಲ್ತ್ ಇಶ್ಯೂಸ್, ಹಾರ್ಟ್ ಪ್ರಾಬ್ಲಮ್, ಬ್ಲೂ ಬಿ ಪಿ ಏನಾದರೂ ಇದ್ದರೆ ಖಂಡಿತವಾಗಿ ಇಲ್ಲಿ ಬರಬೇಡಿ, ಯಾಕೆಂದರೆ ಅಷ್ಟು ಡೇಂಜರಸ್ ಪ್ಲೇಸ್ ಇದು. ಅಂದರೆ ಎಲ್ಲ ದಮ್ಮು ಕಟ್ಟೋದೆಲ್ಲ ಇದ್ದರೆ ಬರೋದು ಹೋಗೋದು ಬೇಡ ಅಂತ ಅನಿಸಿಕೆ. ಬಟ್ ಒಂದು ಭೇಟಿ ಕೊಡಿ, ಈ ಕಲ್ಲೆಲ್ಲ ಹೇಗೆ ಮಾಡಿರ್ಬೋದು ಆ ಕಾಲದಲ್ಲಿ, ಅದು ಸಹ ಎಂಥ ಒಂದು ಒಳ್ಳೆ ಟೆಂಪಲ್ ರನ್ನ ಪ್ಲೇಸ್ ಥರ ಉಂಟು. ನಾವೀಗ ತುದಿಗೆ ಮುಟ್ಟಿದ್ದೇವೆ ನೋಡಿ ಅಂತೆ. ಸೊ ಇಲ್ಲಿ ಒಂದೊಂದು ಕೋಟೆ ಉಂಟು, ಇದರಲ್ಲಿ ಫುಲ್ಲು ಲವರ್ಸ್ನವರದೇ ಸರ್ ಉಂಟು. ನಿಮಗೆ ತೋರಿಸ್ತೇನೆ ನೋಡಿ, ಎಲ್ಲ ಉಂಟು ಹೆಸರು, ಗೀತಾ, ಎನ್ ಎ ಎಲ್ಲ ಬರೆದುಂಟು ನೋಡಿ. ಎಲ್ಲ ಪ್ಲಾಸ್ಟಿಕ್ ಎಲ್ಲ ಬಿಸಾಡಿದ್ದಾರೆ. ನಾವು ಆಲ್ಮೋಸ್ಟ್ ತುದಿಯಲ್ಲಿದ್ದೇವೆ ಈಗ. ನೋಡಿ ಪ್ಲೇಸ್ ಒಳ್ಳೆ ಉಂಟು, ಬಟ್ ಒಂದು ಸೆಕ್ಯೂರಿಟಿ ಅಂತ ಅಷ್ಟು ಕಡಿಮೆ ಉಂಟು ನೋಡಿ. ಒಳ್ಳೆ ಸೀನರಿ ವಿಷಯ ಏನಂದರೆ, ನಮ್ಮಲ್ಲಿರೋರು ಎಲ್ಲರೂ ಹತ್ತಿದ್ರು, ಒಂದಿಬ್ಬರನ್ನು ಬಿಟ್ಟು ಎಲ್ಲ ಹತ್ತಿದ್ದಾರೆ. ತುದಿಯಲ್ಲಿ ಎಂತ ಒಂದು ಅಂದರೆ ಏನೂ ಇಲ್ಲ ನೋಡಲಿಕ್ಕೆ, ಅಂತ ಒಂದು ದೇವಸ್ಥಾನ ಅಂತ ಏನಿಲ್ಲ ಕೈ ಮುಗಿಲಿಕ್ಕೆ. ಒಂದು ಆ್ಯಂಟೇನ ಥರ ಒಂದುಂಟು, ನೋಡಿ ಇದುವೇ ತುದಿ ಆಗ ನೋಡಿ, ಇದೆಲ್ಲ ಅದುವೇ ಇದುವೇ ತುದಿ. ತಲುಪಿದ್ದೇವೆ ನಾವು, ಸೆಲ್ಫಿ ಎಲ್ಲ ತೆಗ್ದ್ವಿ. ಈಗ ಇಳಿಯುವುದು ಹತ್ತಲಿಕ್ಕೆ ನನ್ನ ಲೆಕ್ಕದಲ್ಲಿ ಹತ್ತಲಿಕ್ಕೆ ಸುಲಭ ಇತ್ತು, ಈಗ ಇಳಿಲಿಕ್ಕೆ ಆಗೋದಿಲ್ಲ. ಆದರೆ ಅದು ಸ್ಟೆಪ್ಸ್ ಲೆವೆಲ್ ಅಂತಿಲ್ಲ, ಒಂಥರ ಓರೆಯಾಗಿ ಉಂಟು, ಮಾಲ್ತದೆ ಎದುರಿಗೆ ಮಾಲ್ತದೆ. ಎಲ್ಲ ಬಂಡೆ ಕಲ್ಲಿನಲ್ಲಿ ಎಲ್ಲ ಹೆಸರೆಲ್ಲ ಬರ್ತಿದ್ದಾರೆ. ಐಸ್ ನೋಡಿ ಇಳಿಯುವ ಸ್ಟೈಲ್ ನೋಡಿ, ಹೇಗಿನ ಇಳಿತಿದ್ದಾರೆ ಅಂತ. ಒಳ್ಳೆ ಪುಷ್ಪ ಫಿಲ್ಮಿನ ಶ್ರೀವಲ್ಲಿ ಡ್ಯಾನ್ಸ್ ಮಾಡಿದ ಹಾಗೆ ಉಂಟು. ನಾವು ತುಂಬ ಎಂಜಾಯ್ ಮಾಡಿದ್ವಿ. ಆಮೇಲೆ ಎಲ್ಲ ಕೆಳಗೆ ಎತ್ತುವಾಗೆಲ್ಲ ರಾತ್ರಿ ಆಯಿತು, ರಾತ್ರಿ ಆಗಲಿಲ್ಲ ಸ್ವಲ್ಪ ಸಂಜೆ ಆಗಿತ್ತು. ಮತ್ತೆ ಹೇಳಿದರು ರಾತ್ರಿ ಎಲ್ಲ ಪ್ರಾಣಿ ಎಲ್ಲ ಬರ್ತದಂತ, ಅಂತೂ ಗೊತ್ತಿಲ್ಲ ಸರಿ ಬರ್ತದೆ ಇಲ್ವೋ ಅಂತ. ಸೊ ಒಳ್ಳೆ ಪ್ಲೇಸ್, ನೀವು ಸಹ ಇಲ್ಲಿಗೆ ವಿಸಿಟ್ ಮಾಡಿ, ಫ್ಯಾಮಿಲಿ ಜೊತೆ ಬನ್ನಿ, ಎಲ್ಲ ನೀರೆಲ್ಲ ತಗೊಂಡು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗಳಿಗೂ ಕಲಿಸಿ.